ನಮಸ್ತೆ. ವಸವಿ ಸಾಹಿತ್ಯ ಕಲಾವಿದಿ ಕರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪುಸ್ತಕಗಳ ಪರಿಚಯಾತ್ಮಕ ಕಾರ್ಯಕ್ರಮದಲ್ಲಿ ಓದ್ತಿರುವ ಪುಸ್ತಕ ಕಾದಂಬರಿ ಕೆವಿ ಅಯ್ಯರವರ ರೂಪದರ್ಶಿ ಭಾಗ 24 ಆರ್ನೆಸ್ಟು ವಿನ ತಲೆಗೆ ಟಾಯ್ಟ್ ಅಮೃತಶಿಲೆಯನ್ನು ಹಾಕಿ ಗಾಯವಾಗಿ ಬಲಗಣ್ಣು ಬಲದವಡೆ ಎಲ್ಲ ಕಳೆದುಕೊಂಡು ವಿಕಾರ ರೂಪಿಯಾಗಿ ಅವನ ಕಷ್ಟದ ದಿನಗಳನ್ನು ಅವನು ಹೇಳುವುದನ್ನು ಕೇಳಿದೆವು. ಮುಂದಿನ ಭಾಗವನ್ನು ನಾವು ನೋಡೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ಪೆಟ್ಟು ಬಿದ್ದ ದಿನದ ಸಂಜೆ ನಾನು ಮನೆಗೆ ಬಾರದಿದ್ದುದನ್ನು ಕಂಡು ಯೋವನಾಳಿಗೂ ಆಕೆಯ ತಂದೆ ತಾಯಿಗಳಿಗೂ ಯೋಚನೆ ಆಗಿರಬೇಕು. ಮರುದಿನ ನಾನು ಬಾರದಿದ್ದನ್ನು ಕಂಡು ಎಲ್ಲಿಯಾದರೂ ಬೇರೆ ಊರಿಗೆ ಹೋಗಿರಬಹುದು ಎಂದು ಎಣಿಸಿದರಂತೆ. ಒಂದು ವೇಳೆ ಹಾಗೇನಾದರೂ ಹೋಗಿದ್ದರೆ ಯೋವನಾಳಿಗೆ ತಿಳಿಸದೆ ಹೋಗುತ್ತಿದ್ದೇನೆ ಎಂಬ ಸಂಶಯವೂ ಅವರಿಗೆ ಉಂಟಾಯಿತಂತೆ. ಯೋವನಾಳ ತಂದೆ ಮಗಳಿಗೆ ಬಂದು ವಿಚಾರಿಸಿದರಂತೆ. ಟಾಯ್ಟ್ ಎಲ್ಲರಿಗೂ ಬೇಕಾದಷ್ಟು ಲಂಚ ಕೊಟ್ಟು ಯುವನಾಳ ತಂದೆ ಮಳಿಗೆಗೆ ಬಂದು ವಿಚಾರಿಸಿದರಂತೆ. ಟಾಯ್ಟ್ ಎಲ್ಲರಿಗೂ ಬೇಕಾದಷ್ಟು ಲಂಚ ಕೊಟ್ಟು ತಾನು ಹೇಳಿದ ಕಥೆಯನ್ನೇ ಎಲ್ಲರೂ ಸಮರ್ಥನೆ ಮಾಡುವಂತೆ ಪ್ರೇರೇಪಿಸಿದ್ದ. ಟಾಯ್ಟ್ನ ಭಯದಿಂದ ಅವರು ಹಾಗೆಯೇ ಪ್ರಚಾರ ಮಾಡುತ್ತಿದ್ದರು. ನನ್ನ ಆಪ್ತ ಸ್ನೇಹಿತರಲ್ಲೊಬ್ಬನು ಯುವನ ತಂದೆಯನ್ನು ಗುಟ್ಟಾಗಿ ಬೇರೆ ಕಡೆ ಕರೆದುಕೊಂಡು ಹೋಗಿ ಇದ್ದ ಸಂಗತಿಯನ್ನು ತಿಳಿಸಿದನಂತೆ. ಅವರು ಬಹು ಸಂಕಟಪಟ್ಟು ಮನೆಗೆ ಹೋಗಿ ತಿಳಿಸಿದ ಮೇಲೆ ಮನೆಯವರೆಲ್ಲ ಗೋಳಿಟ್ಟರಂತೆ. ಯೋವನ ಆ ಸುದ್ದಿ ಕೇಳಿ ತನ್ನ ಕೋಣೆಗೆ ಹೋಗಿ ಬಾಗಿಲ ಅಗುಳಿಯನ್ನು ಹಾಕಿಕೊಂಡು ಅಳುತ್ತಾ ಕುಳಿತವಳು. ರಾತ್ರಿಯಾದರೂ ಹೊರಗೆ ಬರಲಿಲ್ಲವಂತೆ. ತಂದೆ ತಾಯಿಗಳು ಸಮಾಧಾನ ಪಡಿಸಲು ಎಷ್ಟೇ ಪ್ರಯತ್ನ ಪಟ್ಟರು ಯೋವನ ಮಾತಾಡಲಿಲ್ಲ, ಬಾಗಿಲನ್ನು ತೆರೆಯಲಿಲ್ಲ. ಇನ್ನೇನು ಅಪಾಯವಾಗುವುದು ಎಂದು ಬಾಗಿಲನ್ನು ಒಡೆದೇ ಒಳಕ್ಕೆ ಹೋದರೆ ಅಲ್ಲಿ ಅವಳು ಅತ್ತು ಅತ್ತು ಕೊರಗಿದ್ದಳಂತೆ. ಅವಳನ್ನು ಹೊರಕ್ಕೆ ಎತ್ತಿಕೊಂಡು ಬಂದು ಎಷ್ಟೋ ಶೈತ್ಯೋಪಚಾರಗಳನ್ನು ಮಾಡಿದ್ದರ ಮೇಲೆ ಎಚ್ಚೆತ್ತು ನನ್ನನ್ನು ಅವರಿರುವಲ್ಲಿಗೆ ಕರೆದುಕೊಂಡು ಹೋಗಿ, ಇಲ್ಲದಿದ್ದರೆ ನನ್ನ ಆಶೆಯನ್ನು ಬಿಡಿ ಎಂದು ಒಂದೇ ಮಾತು ಒಂದೇ ಹಠ ಹಿಡಿದಳಂತೆ. ತಾಯಿಟ್ಟನು ವೈದ್ಯನಿಗೆ ಹೆಚ್ಚು ಹಣ ಕೊಟ್ಟು ನನ್ನನ್ನು ಬಂದು ಮಾತನಾಡಿಸಲು ನೋಡಲು ಯಾರನ್ನು ಬಿಡಲೇ ಕೂಡದು ಎಂದು ಅವನಿಗೆ ಕಟ್ಟಾಜ್ಞೆಯನ್ನು ಮಾಡಿದ್ದನಂತೆ. ಯಾರಾದರೂ ನನ್ನನ್ನು ನೋಡಲು ಬಂದರೆ ಆ ವೈದ್ಯ ಆರ್ನೆಸ್ಟ್ ಬದುಕಿದ್ದಾನೆ, ಆರೋಗ್ಯವಾಗಿದ್ದಾನೆ. ರೋಗಿಗೆ ಸ್ವಲ್ಪ ಆಯಾಸವಾದರೂ ದುಃಖವಾದರೂ ರಕ್ತಸ್ರಾವವಾಗಿ ಪ್ರಾಣ ಹೋಗುವ ಸಂಭವವಿದೆ. ಅವನನ್ನು ಬದುಕಿಸಿಕೊಡುವ ಕೆಲಸ ನನ್ನದು. ಇನ್ನು 15-20 ದಿನ ಬಿಟ್ಟು ಬನ್ನಿ, ಆಗ ಕಟ್ಟುಗಳನ್ನು ಬಿಚ್ಚಿರುತ್ತೇನೆ, ಬಂದು ಮಾತನಾಡಬಹುದು. ಈಗ ಮಾತ್ರ ಖಂಡಿತ ಆಗುವುದಿಲ್ಲ ಎಂದು ಹೇಳುತ್ತಿದ್ದನಂತೆ. ಈ ಸಮಾಚಾರಗಳನ್ನೆಲ್ಲ ವೈದ್ಯನ ಆಳು 3-4 ದಿನಗಳಾದ ಮೇಲೆ ನನ್ನೊಡನೆ ಸ್ವಲ್ಪ ಸ್ವಲ್ಪವಾಗಿ ಹೇಳಿದ. ತಾಯಿಟ್ಟನು ಈ ನಡುವೆ ಒಂದು ಸಾರಿ ಬಂದು ದೂರದಿಂದಲೇ ನನ್ನನ್ನು ನೋಡಿ, ಮನ್ಮಥ ಈಗ ನಿದ್ರಿಸುತ್ತಿದ್ದಾನೆ, ನಿದ್ರಿಸಲಿ ನಿದ್ರಿಸಲಿ ಎಂದು ಹೇಳಿಕೊಂಡು ಹೋದನಂತೆ. ವೈದ್ಯನ ಆಳು ಈ ಸಮಾಚಾರವನ್ನು ತಿಳಿಸಿದಾಗ ನನಗೆ ಆದ ಸಂಕಟ ಅಷ್ಟಿಷ್ಟಲ್ಲ, ನನ್ನ ಗಾಯಗಳ ಮೇಲೆ ಉರಿಯುತ್ತಿರುವ ಕೆಂಡಗಳನ್ನು ಸುರಿದಂತೆ ಆಯಿತು. ಕ್ರೌರ್ಯದ ಪರಮಾವಧಿಯದು. ಲೀನಾ ತಾಯಿಯನ್ನು ಒಮ್ಮೆ ನೋಡಿದುದಕ್ಕೆ ಟಾಯ್ಟ್ ನನ್ನ ಮೇಲೆ ಇಷ್ಟು ವಿಷ ಕಾರುತ್ತಿದ್ದ. ನಾನು ಲೀನಾ ತಾಯಿಯನ್ನು ನೋಡಿದುದು ಯಾವುದೊಂದು ವಿಷಯ ವಾಸನೆಗಳಿಂದ ಅಲ್ಲವಲ್ಲ. ಇದನ್ನು ಟಾಯ್ಟ್ ತಿಳಿದುಕೊಳ್ಳಲಾರದೆ ಅಸೂಯೆಯಿಂದ ನನಗೆ ಈ ಅಜೀವನವೂ ನರಳಬೇಕಾದ ದುರವಸ್ಥೆಯನ್ನು ತಂದಿಟ್ಟ. ಕೆಲವು ದಿನಗಳ ನಂತರ ಯಾವನೋ ದೊಡ್ಡ ವೈದ್ಯನನ್ನು ಕರೆಯಿಸಿ ಟಾಯ್ಟ್ ನನಗೆ ಚಿಕಿತ್ಸೆ ಮಾಡಿಸಿದ. ಟಾಯ್ಟ್ ನನ್ನ ಮುಖ ತಲೆಗಳು ಜಜ್ಜಿದ್ದನ್ನು ನಾನು ಸಹಿಸಿದೆ. ನಾನು ಮಿತಿಮೀರಿ ಕುಡಿದು ಕೈಕಾಲು ಸ್ವಾಧೀನವಿಲ್ಲದೆ ಜಾರಿ ಬಿದ್ದು ಮುಖವನ್ನು ಒಡೆದುಕೊಂಡೆನೆಂದು ಅವನು ಹೇಳಿದ ಸುಳ್ಳನ್ನು ಸಹಿಸಿಕೊಂಡೆ. ದುರ್ಬರವಾದ ನೋವನ್ನು ಅನುಭವಿಸುತ್ತಿದ್ದಾಗ ಮನ್ಮಥ ಈಗ ನಿದ್ರಿಸುತ್ತಿದ್ದಾನೆ ಎಂಬ ಕಠೋರ ಹಾಸ್ಯವನ್ನು ನನಗೆ ತಾಳಿಕೊಳ್ಳಲಾಗಲಿಲ್ಲ. ಕರುಣೆ ಎಂಬುದೇ ಅಣು ಮಾತ್ರ ಇಲ್ಲದ ಈ ನನ್ನ ಶತ್ರು, ಈ ನನ್ನ ಮೃತ್ಯು, ಟಾಯ್ಟ್ ಈಗ ದೊಡ್ಡ ವೈದ್ಯನನ್ನು ದುಡ್ಡು ಕೊಟ್ಟು ಕರೆಸಿ ನನಗೆ ಚಿಕಿತ್ಸೆ ಮಾಡುತ್ತಿದ್ದ ಕರುಣೆಯನ್ನು ಮಾತ್ರ ನನಗೆ ಎಳ್ಳಷ್ಟು ಸಹಿಸಲಾಗಲಿಲ್ಲ. ಇದು ತೀರಾ ದುಸ್ಸಾಹಸವಾಯಿತು. ನನ್ನ ಕೈಕಾಲುಗಳನ್ನು ಆಗ ಕಟ್ಟಿ ಹಾಕಿರದಿದ್ದರೆ ಆ ದಿನ ನಾನು ಹೇಗಾದರೂ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೆ. ಪಾಪಿ ದೈವ ನನಗೆ ಅಷ್ಟಕ್ಕೂ ಅವಕಾಶವನ್ನು ಮಾಡಿಕೊಡಲಿಲ್ಲ. ನನಗೆ ನಿದ್ರೆಯೇ ಬರಲಿಲ್ಲ. ಮೊದಲು 8-10 ದಿನಗಳು ನಿದ್ರೆ ಎಂಬುದು ಇರುತ್ತಿರಲಿಲ್ಲ. ಆ ದಿನಗಳು ಕಳೆದ ಮೇಲೆ ಕಣ್ಣು ಮುಚ್ಚಿದರೆ ಸಾಕು, ಅತಿ ಭಯಂಕರ ಸ್ವಪ್ನಗಳು ನನ್ನನ್ನು ಬೆಚ್ಚಿ ಬೀಳಿಸುತ್ತಿದ್ದವು, ಎಬ್ಬಿಸುತ್ತಿದ್ದವು. ಆದ್ದರಿಂದ ನನಗೆ ಕಣ್ಣು ಮುಚ್ಚಲು ಸಹ ಭಯವಾಗುತ್ತಿತ್ತು. ಮೊದಲ 12 ದಿನ ನನಗೆ ಹಗಲು ರಾತ್ರಿಗಳ ಅರಿವೇ ಆಗುತ್ತಿರಲಿಲ್ಲ. ನನ್ನ ಎರಡು ಕಣ್ಣುಗಳ ಮೇಲೆ ಬಟ್ಟೆಯ ಪಟ್ಟೆಗಳನ್ನು ಬಿಗಿದಿರುತ್ತಿದ್ದರು. 12ನೆಯ ದಿನ ನನ್ನ ಬಲ ಕಣ್ಣನ್ನು ಮಾತ್ರ ಬಿಚ್ಚಿದರು, ಬಲಗಡೆ ತುಟಿ ಸ್ವಲ್ಪ ಮಾತ್ರ ಬಿಚ್ಚಿದರು. ಆಗ ತಿಳಿದುಕೊಂಡೆ ನನ್ನ ಎಡದ ಕಣ್ಣು ಎಡ ಪಾರ್ಶ್ವದ ಮುಖ ಎಲ್ಲ ನುಚ್ಚು ನೂರಾಗಿದೆ ಎಂದು, ಎಡ ದವಡೆ ಮುಂದುಗಡೆಯ ಹಲ್ಲುಗಳು ಉದುರಿ ಹೋಗಿದ್ದವೆಂದು, ಮೂಗು ಜಜ್ಜಿ ಹೋಗಿದೆ ಎಂದು, ಎಡಗಡೆಯ ಮೇಲ್ತುಟಿಯು ಜಜ್ಜಿ ಹೋಗಿದೆ ಎಂದು. ಇದಕ್ಕಾಗಿಯೇ ನನ್ನ ಕೈಕಾಲುಗಳನ್ನು ಮಂಚಕ್ಕೆ ಬಿಗಿದು ಕಟ್ಟಿ ಹಾಕುತ್ತಿದ್ದರು. ಅಯ್ಯೋ, ಇನ್ನು ಈ ಮುಖ,
ಈ ವಿಕಾರವನ್ನು ಇಟ್ಟುಕೊಂಡು ಜೀವಿಸುವುದು ಹೇಗೆ? ಆಸ್ಪದ ದೊರೆತ ಕೂಡಲೇ ಆತ್ಮಹತ್ಯೆಯ ಗತಿಯನ್ನು ನಿರ್ಧರಿಸಿದೆ. ನನಗಿನ್ನೇಕೆ ಮನೆ, ಇನ್ನೇಕೆ ಮಡದಿ? ದೈವ ಒಂದೇ ಪೆಟ್ಟಿಗೆ ನನ್ನ ಸಮಸ್ತ ಆಶೆಗಳನ್ನು ನಿರ್ಮೂಲಗೊಳಿಸಿತ್ತು. ಅಷ್ಟರಲ್ಲಿ ಆಳು ಬಂದು ಹೇಳಿದ, ನಿಮ್ಮ ಮನೆಯಿಂದ ಹೆಂಗಸರಿಬ್ಬರು ನಿಮ್ಮನ್ನು ನೋಡಲು ಬಂದಿದ್ದಾರೆ. ವೈದ್ಯರು ತಮ್ಮ ಅಪ್ಪಣೆ ಇಲ್ಲದೆ ಯಾರನ್ನು ಒಳಗಡೆ ಬಿಡಬೇಡ ಎಂದು ನನಗೆ ಕಟ್ಟಾಜ್ಞೆ ಮಾಡಿದ್ದಾರೆ. ಏನು ಮಾಡಲಿ ಎಂದು ಕೇಳಿದ. ಬಹುಶಃ ಯುವನಳು ಮತ್ತು ಅವಳ ತಾಯಿ ಬಂದಿರಬಹುದು ಎಂದು ಯೂಹಿಸಿ, ಅಯ್ಯೋ, ಈ ಅಸಹ್ಯ ರೂಪದಲ್ಲಿರುವ ನನ್ನನ್ನು ನೋಡಲು ಇವರೇಕೆ ಇಲ್ಲಿಗೆ ಬಂದರು? ಈ ಅಪಾಯದಲ್ಲೇ ನನ್ನ ಹಾಳು ಪ್ರಾಣವು ಏಕೆ ಹೋಗಲಿಲ್ಲ? ಅಯ್ಯೋ, ಈ ನನ್ನ ಘೋರ ರೂಪವನ್ನು ಯುವನ ಎಂದಿಗೂ ನೋಡಕೂಡದು, ನೋಡಬಾರದು. ಆಕೆಯ ಮುಂದಿನ ಜೀವನವನ್ನು ನಾನು ಹಾಳು ಮಾಡಕೂಡದು. ಯಾವ ಪುಣ್ಯಾತ್ಮ ಕೈಯನ್ನಾದರೂ ಹಿಡಿದು ಆಕೆ ಸುಖವಾಗಿ ಬಾಳಲಿ. ನಾನು ಹೋಗುತ್ತೇನೆ ಎಂದು ನಿರ್ಧರಿಸಿ ಆಳನ್ನು ನನ್ನ ಒಕ್ಕಣ್ಣಿನಿಂದಲೇ ನೋಡಿ ಬೇಡವೆಂದು ತಲೆಯಲ್ಲಾಡಿಸಿದೆ. ಸೂಕ್ಷ್ಮವನ್ನು ಅರಿತುಕೊಂಡವನು ಯುವನಾಳಿಗೆ ಅವಳ ತಾಯಿಗೂ ಏನೆಂದು ಹೇಳಿದನು. ಏನೋ ಯುವನಳ ರೋದನ ಧ್ವನಿ ಹೊರಗಿನ ಕೋಣೆಯಿಂದ ನನಗೆ ಆಗ ಚೆನ್ನಾಗಿ ಕೇಳಿ ಬಂತು. ಆ ರೋದನ ಧ್ವನಿ ನನ್ನ ಹೊಟ್ಟೆಯಲ್ಲಿ ಎದೆಯಲ್ಲಿ ಬೆಂಕಿಯ ಜ್ವಾಲೆಯನ್ನೇ ಎಬ್ಬಿಸಿತು. ನನಗೆ ಬರುತ್ತಿದ್ದ ದುಃಖಗಳಿಗೆಲ್ಲ ಒಂದಕ್ಕಿಂತ ಒಂದು ಹೆಚ್ಚು ಕ್ರೂರವಾಗಿಯೇ ಇದ್ದು ನಾನು ಅದುವರೆಗೆ ಪಟ್ಟ ದುಃಖಗಳೆಲ್ಲ ಆಕೆಯ ಒಂದು ಒಂದು ತೊಟ್ಟು ಕಣ್ಣೀರಿನಿಂದಾದ ದುಃಖಕ್ಕೆ ಸಾಟಿಯಲ್ಲ ಎನಿಸಿತು. ಏನು ಮಾಡಲಿ? ಆಕೆ ನನಗಾಗಿ ಕಣ್ಣೀರ ಮಳೆಯನ್ನು ಕರೆಯುತ್ತಿದ್ದಾಳೆ. ನಾನೇನು ಮಾಡಲಿ? ಆಗ ಆರ್ನೆಸ್ಟ್, ಓ ಆರ್ನೆಸ್ಟ್, ನಾನು ನಿನ್ನನ್ನು ಏಕೆ ನೋಡಬಾರದು? ಏಕೆ ನಾನು ನಿನ್ನನ್ನು ನೋಡಬಾರದು ಎಂದು ಯುವನ ಹೃದಯವನ್ನು ಛಿದ್ರಿಸುವ ಧ್ವನಿಯಿಂದ ಹೊರಗಿಂದ ಅಳುತ್ತಿದ್ದಳು. ಸುಡುತ್ತಿರುವ ಮನೆಯೊಳಗೆ ಜ್ವಾಲಗಳಿಂದ ಆವರಿಸಲ್ಪಟ್ಟು ದಾರಿಗಾಣದೆ ಅಮ್ಮ ಎಂದು ಅರಚಿಕೊಳ್ಳುತ್ತಿದ್ದ ಮಗುವಿನ ಧ್ವನಿಯಾಗಿತ್ತು ಆ ಧ್ವನಿ. ಮಹಡಿಯಿಂದ ಜಾರಿ ಆಯೆ ತಪ್ಪಿ ಕೆಳಕ್ಕೆ ಬೀಳುತ್ತಾ ತನ್ನ ಮರಣವನ್ನು ಅರಿತುಕೊಂಡು ಚೀರುವ ಜೀವಿಯ ಧ್ವನಿಯಂತಿತ್ತು ಆ ಧ್ವನಿ. ಕಟುಕನ ಕೈಯಲ್ಲಿದ್ದ ಮಚ್ಚಿನಿಂದ ತನ್ನ ತಾಯಿಯ ರುಂಡ ಬೇರೆಯಾಗಿ ರಕ್ತಧಾರೆಯಿಂದ ನೆಲಕ್ಕೆ ಉರುಳಿದುದನ್ನು ಕಂಡು ಅಯ್ಯೋ ಅಮ್ಮ ಎಂದು ಅರಚುವ ಮೂಕ ಪ್ರಾಣಿಯಾದ ಮರಿಯ ಧ್ವನಿಯಂತಿತ್ತು ಆ ಧ್ವನಿ. ಪ್ರವಾಹದ ಸೆಳೆತಕ್ಕೆ ಸಿಕ್ಕಿಬಿದ್ದು ಆತರೆ ಇದ್ದರೆ ಕೊಚ್ಚಿ ಹೋಗುತ್ತಿರುವ ಜೀವದ ಆರ್ತನಾದವಾಗಿತ್ತು ಆ ಧ್ವನಿ. ನನ್ನ ಆಗಿನ ದುಃಖ, ಆಗಿನ ಸಂಕಟ ಇನ್ನಾರಿಗೂ ಆಗಿರಲಾರದು, ಆಗಿರಲಾರದು. ಯುವನಾಳನ್ನು ಇನ್ನಾರೋ ಹೆಂಗಸು ಸಮಾಧಾನ ಪಡಿಸಿದ ಧ್ವನಿ ಆಗ ಕೇಳಿ ಬಂತು. ಸ್ವಲ್ಪ ಸಮಾಧಾನ ಮಾಡಿಕೊ ತಂಗಿ, ಸ್ವಲ್ಪ ಸಮಾಧಾನ ಮಾಡಿಕೊ. ನಿನ್ನ ಆರ್ನೆಸ್ಟೋವಿಗೆ ಇನ್ನೂ ಸ್ವಲ್ಪ ಗುಣವಾಗಲಿ, ಸ್ವಲ್ಪ ಚೇತರಿಸಿಕೊಂಡು ದೇಹದಲ್ಲಿ ಶಕ್ತಿ ಉಂಟಾಗಲಿ, ಆಮೇಲೆ ನೋಡಬಹುದಲ್ಲ. ಈಗ ಜೀವಕ್ಕೇನು ಅಪಾಯವಿಲ್ಲವೆಂದು ವೈದ್ಯರು ಹೇಳಿರುತ್ತಾರೆ. ನಿನ್ನ ಆರ್ನೆಸ್ಟ್ ನಿನಗೇ ಇರುವನು. ಅಳಬೇಡ ತಂಗಿ, ಅಳಬೇಡ ಎಂದು ಸಮಾಧಾನ ಪಡಿಸುತ್ತಿದ್ದಳು. ಯುವನ ಬಿಕ್ಕಿ ಬಿಕ್ಕಿ ಅಳುತ್ತಾ, ಅಯ್ಯೋ, ನೀನು ಹೀಗೆ ಹೇಳುತ್ತಿರುವಿಯಲ್ಲ. ಈ 12 ದಿನಗಳಿಂದ ನನ್ನ ಜೀವನವನ್ನು ಈ ಉಪಚಾರದ ಮಾತುಗಳಿಂದಲೇ ಹಿಡಿದು ತಳೆದು ನಿಲ್ಲಿಸಿದ್ದಾರೆ. ನನ್ನ ಆರ್ನೆಸ್ಟ್ವನ್ನು ನಾನು ನೋಡಬೇಡವೆ. ಆರ್ನೆಸ್ಟ್ ನನ್ನ ಕೈ ಹಿಡಿದು ನನಗೆ ಪತಿಯಾಗಿದ್ದಾನೆ. ದೇವಾಲಯದ ಪಾದ್ರಿಗಳ ಮುಂದೆ ಆಗಬೇಕಾದದ್ದು ನಾವು ದಂಪತಿಗಳೆಂದು ಸಮಾಜಕ್ಕೆ ತೋರಿಸಿಕೊಳ್ಳುವುದಕ್ಕೆ ಅಷ್ಟೇ. ನಾನು ನನ್ನ ಪತಿಯನ್ನು ಏಕೆ ನೋಡಬಾರದು ಅಕ್ಕ? ನಾನೇಕೆ ನೋಡಬಾರದೆಂದು ಹೇಳುತ್ತಿದ್ದಾರೆ. ಸಂಕಟದಲ್ಲಿ, ಈ ನೋವಿನ ಸಮಯದಲ್ಲಿ ನಾನು ನನ್ನ ಆರ್ನೆಸ್ಟ್ವಿನ ಬಳಿ ನಾನಿರಬೇಕು, ನಾನು ಶುಶ್ರೂಷೆ ಮಾಡಬೇಕು ಅಕ್ಕ. ನಾನು ಚಿಕ್ಕವಳಾದರೂ ವಿವೇಚನೆಯಲ್ಲಿ ದೊಡ್ಡವಳು. ನೀನು ತಿಳಿದುಕೊಳ್ಳಲಾರೆಯಾ ನನ್ನ ಸಂಕಟವನ್ನು, ನನ್ನ ಬೇಗೆಯನ್ನು? ಅಕ್ಕ, ನಾನು ಹತ್ತಿರವಿದ್ದರೆ ಅವರಿಗೆ ಬೇಗ ಗುಣವಾಗುತ್ತದೆ. ನನ್ನ ಕೈಗಳಿಂದ ಅವರ ದೇಹಕ್ಕೆ, ಅವರ ಹೃದಯಕ್ಕೆ ನಾನು ತಂಪು ಕೊಡುತ್ತೇನೆ. ಅಕ್ಕ, ನನ್ನನ್ನು ಒಳಗೆ ಬಿಡಿಸಕ್ಕ. ಇದಕ್ಕಾಗಿಯೇ ನಾನು ನಿನ್ನ ಬಳಿಗೆ ಬಂದೆ. ಅಕ್ಕ, ಒಮ್ಮೆ, ಒಂದೇ ಒಂದು ನಿಮಿಷ ನನಗೆ ನನ್ನ ಆರ್ನೆಸ್ಟೋವನ್ನು ತೋರಿಸು. ನಾನು ನಿನ್ನಂದಲ್ಲದೆ ಇನ್ನು ಯಾರನ್ನು ಕೇಳಿಕೊಳ್ಳಲಿ? ಇನ್ನು ಯಾರಿಗೆ ಮೊರೆ ಹೋಗಲಿ? ನನಗೂ ಆರ್ನೆಸ್ಟೋವಿಗೂ ಅಡ್ಡವಾಗಿರುವುದು ಈ ತಡಿಕೆಯ ಬಾಗಿಲು ಮಾತ್ರ. ಒಂದೇ ಒಂದು ನಿಮಿಷ ಈ ಬಾಗಿಲು ತೆರೆಯಲು ಆಳಿಗೆ ಹೇಳು ಅಕ್ಕ. ನಾನು ಇಲ್ಲಿಂದಲೇ ಒಮ್ಮೆ ಆರ್ನೆಸ್ಟೋವನ್ನು ನೋಡಿ ಹೋಗುತ್ತೇನೆ. ನಾನು ಬದುಕಲಾರೆ, ನನ್ನ ಹೃದಯ ಒಡೆಯುತ್ತಿದೆ ಎಂದು ಗೋಳಿಟ್ಟಳು. ಪುನಃ ಸಮಾಧಾನ ಪಡಿಸುತ್ತದೆ ಅದೇ ಮಂಜುಳ ಧ್ವನಿ. ತಂಗಿ, ಅಳಬೇಡ, ಹೀಗೆ ಅಳಬಾರದಮ್ಮ. ಇಂದು ನಾಳೆ ಹೇಗಾದರೂ ಸಹಿಸಿಬಿಡು. ವೈದ್ಯರು ನಾಡಿದ್ದು ಕಟ್ಟುಗಳನ್ನೆಲ್ಲ ಬಿಚ್ಚಿದ ಮೇಲೆ ನೀನು ಯಾವಾಗಲೂ ಆರ್ನೆಸ್ಟೋವಿನೊಡನೆ ಇರಬಹುದು. ನಿನ್ನ ಆರ್ನೆಸ್ಟೋವನ್ನು ನೋಡಲು ನಾನು ಈ 10-12 ದಿನಗಳಿಂದಲೂ ತಹತಹ ಪಡುತ್ತಿದ್ದೇನೆ. ಊಟ ನಿದ್ರೆಗಳು ನನಗೂ ನಿನಗಾದಂತೆಯೇ ದೂರವಾಗಿವೆ. ಕಾಲು ಜಾರಿ ಇಷ್ಟು ಗಾಯಪಟ್ಟವರನ್ನು ನಾನು ಕೇಳಿಯೇ ಇಲ್ಲ. ಟಾಯ್ಟ್ ಹೇಳುತ್ತಾರೆ ಆರ್ನೆಸ್ಟ್ ಆ ದಿನ ಕುಡಿದು ಬಂದಿದ್ದನೆಂದು. ಆ ಮಾತು ಶತ ಸುಳ್ಳು ತಂಗಿ. ಆರ್ನೆಸ್ಟ್ ಕುಡುಕನಲ್ಲ, ಅವನು ಎಂದೂ ಕುಡಿದವನಲ್ಲ.
ಇದರಲ್ಲಿ ಏನು ಮೋಸವಿದೆ, ಕೃತ್ರಿಮವಿದೆ? ವಿಚಾರಿಸುತ್ತೇನೆ ತಂಗಿ, ನೀನು ಸ್ವಲ್ಪ ಸಮಾಧಾನ ಮಾಡಿಕೊ. ನಾಡಿದ್ದು ನಾನೇ ಬಂದು ನಿನ್ನನ್ನು ಇಲ್ಲಿಗೆ ಕರೆತರುತ್ತೇನೆ. ವೈದ್ಯರು ಹೇಳುವ ಮಾತಿಗೆ ನಾವು ಗೌರವ ಕೊಡಬೇಕಲ್ಲವೇ? ವಿಚಾರವಿಲ್ಲದೆ ಅವರೇಕೆ ಸುಮ್ಮನೆ ಹೇಳುತ್ತಾರೆ? ನೀನು ಹಠ ಮಾಡಬೇಡ ತಂಗಿ. ದೇವರು ಆರ್ನೆಸ್ಟೋಗೆ ಬೇಗ ಆರೋಗ್ಯ ಕೊಡಲಿ. ಬಾ, ಮನೆಗೆ ಹೋಗೋಣ ಎಂದು ಹೇಳಿದುದೆಲ್ಲ ನನಗೆ ವಿಷದವಾಗಿ ಕೇಳಿ ಬಂತು. ಯುವನ ಬಾಗಿಲ ಬಳಿ ಬಂದು, ಓ ಆರ್ನೆಸ್ಟ್, ಓ ಆರ್ನೆಸ್ಟ್, ನಾನು ಯುವನ ಬಂದಿದ್ದೇನೆ. ಕೇಳಿಸುತ್ತಿದೆಯಾ ಆರ್ನೆಸ್ಟ್? ಒಂದೇ ಒಂದು ಮಾತನಾಡು ಆರ್ನೆಸ್ಟ್. ನಿನ್ನ ಧ್ವನಿಯನ್ನಾದರೂ ನನ್ನ ಎದೆಯಲ್ಲಿ ತುಂಬಿಕೊಂಡು ಹೋಗುತ್ತೇನೆ. ನನಗೆ ಅಷ್ಟಾದರೂ ಶಾಂತಿ ಉಂಟಾಗಲಿ ಎಂದಳು. ಯುವನಾ ಎಂದು ಕೂಗಲು ನನ್ನ ಎದೆ ತುಂಬಿ ಬಂತು. ನನ್ನ ಶಕ್ತಿಯನ್ನೆಲ್ಲ ಒಮ್ಮೆ ಉಪಯೋಗಿಸಿಕೊಂಡು ಯುವನಾ ಅಂದೆ. ಬಾಯಿಗೆ ಕಟ್ಟು ಕಟ್ಟಿದ್ದರಿಂದ, ದವಡೆಯಲ್ಲಿ ಹಲ್ಲುಗಳು ಉದುರಿ ಹೋಗಿದ್ದರಿಂದ, ನಾಲಗೆ ಬಾತು ಹೋದದ್ದರಿಂದ ಏನು ಶಬ್ದ ಹೊರಟಿತು? ಏನು ಧ್ವನಿ ಯುವನೊಳಗೆ ಕೇಳಿತು? ಅಷ್ಟರಲ್ಲಿ ಕಾವಲು ಆಳು ಒಬ್ಬ ಅವಳಿದ್ದಲ್ಲಿಗೆ ಹೋಗಿ, ತಾಯಿ, ಇಲ್ಲಿ ಸದ್ದೆ ಮಾಡಬಾರದು ಎಂದು ವೈದ್ಯರು ಕಟ್ಟಾಜ್ಞೆ ಮಾಡಿದ್ದಾರೆ. ನೀವು ಹತ್ತಷ್ಟು ರೋಗಿಗಳಿಗೆ ಅಧೈರ್ಯವಾಗುತ್ತದೆ. ಈಗ ವೈದ್ಯರು ಬಂದು ನೋಡಿದರೆ ನನಗೆ ಉಳಿಗಾಲವಿಲ್ಲ. ಸದ್ಯ ನನ್ನ ಅನ್ನಕ್ಕೆ ಊನ ತರಬೇಡಿ, ಹೊರಟು ಹೋಗಿ. ತಾಯಿ, ನಾಡಿದ್ದು ಸಂಜೆ ಬಂದು ಬೇಕಾದಷ್ಟು ಮಾತನಾಡಿ ಹೋಗುವಿರಂತೆ ಎಂದು ಹೇಳಿದ್ದು ಕೇಳಿಸಿತು. ಹತ್ತಾರು ನಿಮಿಷಗಳ ಮೇಲೆ ಸದ್ದೆಲ್ಲ ಅಡಗಿ ಹೋಯಿತು. ಬಂದವರು ಹೊರಟು ಹೋಗಿರಬೇಕು. ಯುವನಳ ಜೊತೆ ಬಂದಿದ್ದಾಕೆ ಲೀನಾ ತಾಯಿ ಎಂಬುದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ನೋಡಬಂದ ಹೆಂಗಸು ಹೊರಟು ಹೋದರೆಂಬುದನ್ನು ಆಳು ಬಂದು ತಿಳಿಸಿದ. ಯುವನಾಳ ದುಃಖವನ್ನು ಅರಿತುಕೊಂಡ ಮೇಲಂತೂ ನನ್ನ ಸಂಕಟ ನೂರ್ ಮಡಿಯಾಯಿತು. ಆಕೆಯ ಪ್ರೇಮ ಸಾಗರದಷ್ಟು ಆಳವಾದದ್ದು. ನನ್ನ ಜೀವನದಲ್ಲಿ ಈಗಿಂತಹ ಅಮೃತಮಯ ಅನರ್ಘ್ಯ ರತ್ನ ಒಂದು ನನ್ನ ಕೈಗೆ ಬಂದು ಜಾರಿ ಹೋಯಿತು. ದೈವದ ಈ ದ್ರೋಹವನ್ನು ನಾನು ಮರೆಯಲಾರೆ. ನಾನು ಇನ್ನು ಖಂಡಿತ ಬದುಕಬಾರದು ಎನಿಸಿತು. ಯುವನ ಹೊರಟು ಹೋದ ಮೇಲೆ ನನ್ನ ಬಾಧೆ ತೀರ ಹೆಚ್ಚಿತು. ನಾನು ಆಗ ಅವಳಂತೆಯೇ ಅಳುತ್ತಿದ್ದೆ. ಎಷ್ಟು ಹೊತ್ತು ಅತ್ತೆನೋ ನನಗೆ ತಿಳಿಯದು. ಆಳು ಪಥ್ಯವನ್ನು ಕೊಡುವುದಕ್ಕೆ ಬಂದ. ನಾನು ಬೇಡವೆನ್ನೆ. ನನ್ನ ಅಂದಿನ ದುಃಖ ಅನಂತವಾಗಿತ್ತು. ಸಂಜೆಯಾದಾಗ ಆಳು ಬಂದು ದೀಪವನ್ನು ಹೊತ್ತಿಸಿಟ್ಟು ನನಗೆ ಆಹಾರವನ್ನು ಕೊಡಲು ಪುನಃ ಪ್ರಯತ್ನಿಸಿದ. ನಾನು ಬೇಡ ಬೇಡ ಎಂದು ಬಿಟ್ಟೆ. ದೈವ ನನಗೆ ಮೇಲಿಂದ ಮೇಲೆ ದ್ರೋಹವನ್ನು ಎಸಗಿತ್ತುದನ್ನು ನೆನೆಸಿಕೊಂಡಷ್ಟು ನನಗೆ ದುಃಖ ಉಮ್ಮಳಿಸಿ ಬರುತ್ತಿತ್ತು. ನಾನು ದೈವಕ್ಕೆ ಯಾವ ದ್ರೋಹವನ್ನು ಎಸಗಿದ್ದರ ಮಾಯೆ ಇದು, ಮುಯಿ ಇದು. ನಾನು ದೈವವನ್ನು ನಂಬಿ ಕೆಟ್ಟ ಚಿಕ್ಕಪ್ಪ. ದೈವ ಜನಗಳ ಪೊಳ್ಳು ನಂಬಿಕೆಯಿಂದೇ ಈಗ ನನಗೆ ನಿರ್ಧಾರವಾಗಿದೆ. ಅದನ್ನು ನಂಬಿದಷ್ಟು ಗತಿ ಕೆಡಿಸುತ್ತದೆ. ನೊಂದವರಿಗೆ ದುಃಖಪಟ್ಟವರಿಗೆ ಪರಲೋಕದಲ್ಲಿ ಸದ್ಗತಿ ಬರುವುದಂತೆ. ಬಂದರೆಷ್ಟು ಹೋದರೆಷ್ಟು? ಆ ಸದ್ಗತಿ ಇಲ್ಲಿಯೇ ಏಕೆ ಬರಕೂಡದು? ಹಸಿವಾದಾಗ ಇಲ್ಲದ ಅನ್ನ, ಅನಂತರ ಸುರಿದರೇನಂತೆ ಹರಿದರೇನಂತೆ? ಆರ್ನೆಸ್ಟ್ ನಾಶವಾದ. ಅವನ ಹುಟ್ಟು, ಜೀವನ, ರೂಪು ಎಲ್ಲವೂ ನಿರ್ನಾಮವಾದ. ಈಗ ಅವನಿಗೆ ಬೇರೊಂದು ಸಹ್ಯ ರೂಪವೇ ಬಂದಿದೆ. ಇನ್ನು ಮುಂದಿನ ಜೀವನ ಅವನು ಮಾಡಿಕೊಂಡಂತೆ ಅಥವಾ ಬಿಟ್ಟಂತೆ. ಇಲ್ಲದ ದೇವರನ್ನು ಇದೆ ಎಂದು ನಂಬಿ ನಾನು ಕೆಟ್ಟೆ. ಇನ್ನು ಸೈತಾನನೇ ನನಗೆ ದಿಕ್ಕು. ನನಗೆ ದೈವ, ಓ ಸ್ಥಾನ ಪಲ್ಲಟವಾದ ದೈವವೇ, ಮಹಾಬಲಿಯಾದ ಸೈತಾನನೇ, ನಾನು ಇದುವರೆಗೂ ನಿನ್ನನ್ನು ಅರಿತಿರಲಿಲ್ಲ, ಈಗ ಅರಿತೆ. ಇದೋ ನನಗೆ ಶರಣಾಗತನಾಗಿದ್ದೇನೆ. ನಿನ್ನ ವಿನಾ ನನಗೆ ಸ್ನೇಹಿತರು, ಬಂಧುಗಳು, ಪೂಜ್ಯರು, ದೈವವು ಬೇರೆ ಯಾರೂ ಇಲ್ಲ. ನಾನು ನಿನ್ನ ಮಗ. ಎಂದಿನಿಂದ ನಾನು ನಿನಗೆ ತಂದೆ. ನಿನ್ನ ದೊಡ್ಡ ರೆಕ್ಕೆಗಳ ಆಶ್ರಯದಲ್ಲಿ ನನ್ನನ್ನು ಕಾಪಾಡು. ನೀನಿಟ್ಟ ಮಾರ್ಗವೇ ಇನ್ನು ನನಗೆ ಗತಿ. ಇಗೋ ನಾನು ನಿನಗೆ ನನ್ನ ಆತ್ಮಾರ್ಪಣೆಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ಇನ್ನು ನೀನು ನನ್ನನ್ನು ಕೈ ಹಿಡಿದು ನಡೆಸು. ನನ್ನ ದುಃಖ, ನನ್ನ ನೋವುಗಳನ್ನು ನಿವಾರಿಸಿ ನನ್ನನ್ನು ನಿನ್ನ ಸೇವಕನನ್ನಾಗಿ ಮಾಡಿಕೊ ಎಂದು ಮನಸ್ಸ ಸೈತಾನನನ್ನು ಧ್ಯಾನಿಸಿ ಅವನಿಗೆ ನನ್ನ ಆತ್ಮವನ್ನು ಒಪ್ಪಿಸಿಕೊಟ್ಟು ಬಿಟ್ಟೆ. ಆ ಸಮಯದಲ್ಲಿ ನನ್ನ ಪ್ರಾರ್ಥನೆ ಅಂಗೀಕೃತವಾಯಿತು ಎನ್ನುವುದಕ್ಕೆ ನನಗೆ ಒಂದು ನಿದರ್ಶನವಾಯಿತು. ಕೋಣೆಯಲ್ಲಿದ್ದ ದೀಪ ಗಾಳಿಲ್ಲದಿದ್ದರೂ ನಂದಿತು. ನನ್ನ ಮೈಯೆಲ್ಲ ಬಿರುಗಾಳಿಗೆ ಸಿಕ್ಕಿದ ಎಳೆಯ ಎಲೆಯಂತೆ ತರತರನೆ ನಡುಗಿತು. ಎರಡು ನಿಮಿಷದಲ್ಲಿ ಮೈ ಬೆಂಕಿಯಂತೆ ಆಯಿತು. ಇನ್ನೆರಡು ನಿಮಿಷಗಳಲ್ಲಿ ಮೈಯೆಲ್ಲ ಬೆವರಿ ಒಂದೇ ಮುದ್ದೆಯಾಯಿತು. ನನ್ನ ಪ್ರಾರ್ಥನೆಯ ಫಲ ತಕ್ಷಣವೇ ನನಗೆ ಲಭಿಸಿತು. ಒಳಗೆ ಉರಿಯುತ್ತಿದ್ದ ನನ್ನ ಮೈಕಾವು ಹೋಯಿತು. ದೇಹದ ನೋವು ಬಹುಮಟ್ಟಿಗೆ ಕಡಿಮೆಯಾಯಿತು. ಒಂದು ಬಗೆಯ ಉಲ್ಲಾಸ ಮೂಡಿತು. ಅದೇ ನಿಮಿಷದಲ್ಲಿ ನನ್ನ ರೂಪವನ್ನು ವಿಕಲಗೊಳಿಸಿದ ಟಾಯ್ಲೆಟ್ನ ಮೇಲೆ ನನಗೆ ಮಹಾಕ್ರೋಧ ಉತ್ಪನ್ನವಾಯಿತು. ಅವನನ್ನು ನೀನು ಕೊಲ್ಲತಕ್ಕದ್ದು ಎಂದು ನನಗೆ ಸೈತಾನನ ಅಪ್ಪಣೆಯಾಗಿ ಹೋಯಿತು. ಇಹವನ್ನು ಮರೆತು ಒಂದು ನವೀನವೇ ಆದ ಸುಖ ಸುಶಕ್ತಿಯಲ್ಲಿದ್ದ ನನ್ನ ಬಳಿಗೆ ಆಗ ವೈದ್ಯನ ಆಳು ಬಂದು, ಅಯ್ಯೋ ದೀಪವೇತಕ್ಕೆ ನಂದಿತು ಎಂದು ದೀಪವನ್ನು ಹೊತ್ತಿಸಿಟ್ಟು ನನ್ನನ್ನು ತಟ್ಟಿ ಎಬ್ಬಿಸಿ, ಆಹಾರವನ್ನು ಈಗಲಾದರೂ ತರಲೇ ಎಂದ. ನನಗೆ ಬಹಳ ಹಸಿವಾಗಿತ್ತು. ತೆಗೆದುಕೊಂಡು ಬಾ ಎಂದು ತಲೆಯನ್ನು ಆಡಿಸಿದೆ. ಅವನು ಕುಡಿಸಿದ ಹಾಲೆಲ್ಲವನ್ನು ಕುಡಿದೆ. ಇನ್ನೂ ಬೇಕೆಂದು ಸಂಜ್ಞೆ ಮಾಡಿದೆ. ಪಾರಿಡ್ಜ್ ಇದೆ, ತಂದುಕೊಡಲೇ ಎಂದ. ಎಂದೆ. ಅದನ್ನು ಕುಡಿದೆ. ನಾನು ಆ ದಿನ ಅದುವರೆಗೆ ಆಹಾರವನ್ನೇ ತೆಗೆದುಕೊಂಡಿರಲಿಲ್ಲವಾದ್ದರಿಂದ
ನನಗೆ ಆಗ ಬಹು ಹಸಿವಾಗಿತ್ತು. ಹಸುವಾಗಿದ್ದಿರಬಹುದು ಎಣಿಸಿ, ಇನ್ನೂ ಬೇಕೇ ಎಂದ. ಬ್ರಾತ್ ಮತ್ತು ಬ್ರೆಡ್ ತಿನ್ನುತ್ತೀಯಾ ಎಂದು ಕೇಳಿದ. ಒಂದು ಬಟ್ಟಲಿನಲ್ಲಿ ಬ್ರಾತನ್ನು, ಒಂದು ದೊಡ್ಡ ರೊಟ್ಟಿಯನ್ನು ತಂದು ಆ ರೊಟ್ಟಿಯಲ್ಲಿ ಎರಡು ತೆಳ್ಳನೆಯ ಪದರಗಳನ್ನು ಕೊಯ್ದು ತುಣುಕು ತುಣುಕು ಮಾಡಿ ಬ್ರಾತಿನಲ್ಲಿ ನೆನೆಸಿ ಮೆಲ್ಲ ಮೆಲ್ಲನೆ ನನ್ನ ಬಾಯೊಳಗೆ ಹಾಕಿದ. ಅದನ್ನು ಬಲ ದವಡೆಯಲ್ಲಿ ಅಗಿದು ಸ್ವಲ್ಪ ಅಗಿದು ನುಂಗಿದೆ. ಬಹು ರುಚಿಯಾಗಿತ್ತು. ಕೋಳಿಗಳ ಮಾಂಸದಿಂದ ಸಾರವಿಳಿದಿದ್ದು ಆ ಬ್ರಾತ್. ನಾನು ಅಂದಿನಿಂದಲೇ ಮಾಂಸಾಹಾರಿಯಾದೆ. ಈ ಪ್ರಪಂಚದ ಮೇಲಿರುವ ಸಮಸ್ತವು ಮನುಷ್ಯನ ಸರ್ವ ವಿಧದಿಂದಲೂ ತನ್ನ ಸೌಖ್ಯದ ಸಾಧನೆಯನ್ನು ಮಾಡಿಕೊಳ್ಳಬೇಕು. ಮದ್ಯವು ಮಾಂಸವು ಎರಡು ಮನುಷ್ಯನ ಆಹಾರಕ್ಕೆಂದೇ ಸೃಷ್ಟಿಯಾಗಿವೆ ಎಂದು ತಿಳಿದುಕೊಂಡೆ. ಇಂದ್ರಿಯಗಳ ಆಶೆಯು ಒಂದು ಬಗೆಯಾದ ಹಸಿವೆಂದು ಅವುಗಳನ್ನು ಸೂಕ್ತ ಆಹಾರಾದಿಗಳಿಂದ ಉಪಚರಿಸತಕ್ಕದ್ದು ಎಂದು ಸೈತಾನ ಮನಸ್ಸಿಗೆ ಸೂಚಿಸಿದ. ಸುಮಾರು ಒಂದು ಗಂಟೆಯ ಮೇಲೆ ವೈದ್ಯ ಬಂದು ನನ್ನನ್ನು ನೋಡಿದ. ಆಳನ್ನು ಕರೆದು ವಿಚಾರಿಸಿದ. ಆಳು, ಇವರಿಗೆ ಇವತ್ತು ಚೆನ್ನಾಗಿ ಹಸಿವಾಗಿದೆ, ಆಹಾರಗಳನ್ನು ತೆಗೆದುಕೊಂಡರು ಎಂದ. ಅನಂತರ ವೈದ್ಯ ನನ್ನನ್ನು ನೋಡಿ, ನೋವು ಹೇಗಿದೆ? ಸ್ವಲ್ಪ ಮೇಲು ಎಂದು ತೊದಲು ಧ್ವನಿಯಲ್ಲಿ ಸ್ಪಷ್ಟವಾಗಿ ಹೇಳಿದೆ. ವೈದ್ಯ ಬಲು ತೃಪ್ತಿಪಟ್ಟು, ಇನ್ನು ಇಂದಿನಂತೆಯೇ ದಿನ ದಿನವೂ ನೀನು ಆಹಾರ ತೆಗೆದುಕೋ, ಬೇಗ ವಾಸಿಯಾಗುತ್ತದೆ. ನಿನ್ನ ಗಾಯಗಳೆಲ್ಲ ಚೆನ್ನಾಗಿ ಮಾಯುತ್ತಾ ಬಂದಿವೆ. ಇನ್ನೆರಡು ಮೂರು ದಿನಗಳಲ್ಲಿ ಕಟ್ಟುಗಳನ್ನು ಬಿಚ್ಚುತ್ತೇನೆ. ಇನ್ನು ನಿನ್ನ ಕೈಕಾಲುಗಳನ್ನು ಕಟ್ಟಿರುವುದು ಬೇಡ, ಈಗಲೇ ಬಿಚ್ಚುತ್ತೇನೆ ಎಂದು ಹೇಳಿ ಆಳನ್ನು ಕೂಗಿ ಕೈಕಾಲುಗಳ ಪಟ್ಟಿಯನ್ನೆಲ್ಲ ಬಿಚ್ಚಿಸಿದ. ನನ್ನ ಎದೆಯ ಮೇಲಿದ್ದ ಪರ್ವತವನ್ನು ಇಳಿಸಿದಂತಾಯಿತು. ಹೊಸದಾಗಿ ಕೈಕಾಲುಗಳು ಹುಟ್ಟಿಕೊಂಡಂತೆ ಆಯಿತು. ಸೈತಾನನಿಗೆ ಶರಣು ಹೋದದ್ದರ ಪ್ರಪ್ರಥಮ ಫಲವಿದು. ವೈದ್ಯ ಕೇಳಿದ, ನಿನಗೀಗ ಸಮಾಧಾನವಾಯಿತಷ್ಟೇ? ಇನ್ನು ಬೇಗ ಬೇಗನೆ ಗುಣ ಹೊಂದಿದ್ಯ. ಆದರೆ ಎಚ್ಚರಿಕೆಯಿಂದಿರು. ಹೆಚ್ಚು ಹೊರಳಾಡಬೇಡ. ತಲೆಯ ಮುಖದ ಕಟ್ಟುಗಳನ್ನು ಮುಟ್ಟಬೇಡ. ಸಡಿಲಿಸಬೇಡ. ಬೇಕಾದರೆ ಎದ್ದು ಕುಳಿತುಕೋ. ಇಲ್ಲಿಯೇ ನಡೆದಾಡು. ಹೆಚ್ಚು ಆಯಾಸ ಮಾಡಿಕೊಳ್ಳಬೇಡ. ಬಹುಶಃ ನಾಲ್ಕೇ ದಿನಗಳಲ್ಲಿ ಕಟ್ಟು ಬಿಚ್ಚುತ್ತೇನೆ. ನಿನ್ನ ಮನೆಯವರು ನಿನ್ನನ್ನು ನೋಡಬೇಕೆಂದು ಬಹಳ ದಿನದಿಂದ ಕೇಳುತ್ತಿದ್ದಾರೆ. ನಾಳೆ ನಾಡಿದ್ದು ಬಂದು ನೋಡಬಹುದು. ಅವರು ಬೇಕಾದರೆ ನಿನಗೆ ಪೂರ್ಣ ಗುಣವಾಗುವವರೆಗೂ ನಿನ್ನೊಡನೆ ಇರಲಿ. ನಿನ್ನ ಯಜಮಾನ ಟಾಯ್ಟ್ ನಿನ್ನ ಕಾಯಿಲೆಯಿಂದ ಬಹುಮನೊಂದು ಹೋಗಿದ್ದಾರೆ. ದಿನವೂ ನನ್ನಲ್ಲಿಗೆ ಬಂದು ಆರೋಗ್ಯ ಕೇಳಿ ತಿಳ್ಕೊಳ್ಳುತ್ತಿದ್ದಾರೆ. ನಿನ್ನ ಅದೃಷ್ಟ, ಪುಣ್ಯ ಚೆನ್ನಾಗಿದೆ. ಮಳಿಗೆಯ ಮುಖ್ಯ ಮ್ಯಾನೇಜರ್ ಪದವಿಯನ್ನು ನಿನಗೆ ಕೊಡಲಿರುವ ರಂತೆ. ನಿನ್ನ ಸಂಬಳ ನಿನಗೀಗ ಬರುವುದಕ್ಕಿಂತ ಎರಡಷ್ಟಾಗುವುದು. ಈ ಚಿಕಿತ್ಸೆ ಸಮಸ್ತ ವೆಚ್ಚವನ್ನು ಅವರ ವಹಿಸಿಕೊಂಡಿರುವನಲ್ಲದೆ ನಿನ್ನ ಕಾಯಿಲೆ ಇದ್ದಷ್ಟು ದಿನವೂ ನಿನ್ನ ಸಂಬಳದ ಎರಡರಷ್ಟು ಪರಿಹಾರ ದ್ರವ್ಯವನ್ನು ನಿನಗೆ ಕೊಡಲಿದ್ದಾರೆ. ಟಾಯ್ಟಿನವರದು ಏನು ಕರುಣೆ, ಏನು ಹೃದಯ! ಅದಿರಲಿ, ನನ್ನ ಮಾತನ್ನು ಸ್ವಲ್ಪ ಕೇಳು. ಈಗ ಚೆನ್ನಾಗಿ ಅನುಭವಿಸಿದ್ದೀಯೇ? ಇನ್ನು ಮೇಲೆ ಕುಡಿಯಬೇಡ. ಹಾಳು ಕುಡಿತದಿಂದ ಆದ ಅಪಾಯವನ್ನು ಅನುಭವಿಸಿದ್ದೀಯೇ? ಇನ್ನಾದರೂ ನಿನಗೆ ಬುದ್ಧಿ ಬರಲಿ. ನಾನು ಹೇಳಿದ್ದು ತಿಳಿಯಿತೆ ಎಂದು ವೈದ್ಯ ಟಾಯ್ಟ್ ಹೇಳಿದ ಮಾತುಗಳನ್ನು ತನ್ನ ಬುದ್ಧಿವಾದವನ್ನು ಒಟ್ಟಿಗೆ ತಿಳಿಸಿ ಹೊರಟು ಹೋದ. ಟಾಯ್ಟ್ ನನ್ನನ್ನು ಲೋಭದಿಂದ ಸಮಜಾಯಿಸಲು ವಿಶ್ವ ಪ್ರಯತ್ನ ಮಾಡುತ್ತಿದ್ದುದು ಈಗ ನನಗೆ ಸ್ಪಷ್ಟವಾಯಿತು. ಆದರೆ ಅವನು ವೈದ್ಯನೊಡನೆ ಈ ಸಲ ಹೇಳಿದ್ದ ಮಾತು ನನಗೆ ದುಃಖವನ್ನುಂಟು ಮಾಡಲಿಲ್ಲ. ಬದಲು ನನ್ನ ಕ್ರೋಧವನ್ನು ದ್ವಿಗುಣಗೊಳಿಸಿತು. ಈ ಕ್ರೋಧವೇ ನನ್ನ ದೇಹದಲ್ಲಿ ಶಕ್ತಿಯನ್ನುಂಟು ಮಾಡುತ್ತಿತ್ತು. ಟಾಯ್ಟ್ ನನ್ನನ್ನು ಕೊಂದೇ ನನ್ನ ಮನಸ್ಸನ್ನು ಸಮಾಧಾನಗೊಳಿಸಬೇಕೆಂದು ದೃಢ ನಿಶ್ಚಯವಾಗಿ ಹೋಯಿತು. ಈ ಕಾರ್ಯವನ್ನು ಎಷ್ಟು ಜಾಗೃತಿಯಾಗಿ ಪೂರೈಸಿದರೆ ಅಷ್ಟು ಜಾಗ್ರತೆ ನನ್ನ ಮನಸ್ಸಿಗೆ ಶಾಂತಿ ಎಂದೂ ನನಗೆ ಕಂಡಿತು. ಈ ಕಾರ್ಯವನ್ನು ಹೇಗೆ ಸಾಧಿಸುವುದು, ಎಷ್ಟು ಬೇಗನೆ ಸಾಧ್ಯ ಎಂಬ ವಿಷಯವೊಂದೇ ಈಗ ನನ್ನ ತನುಮನವನ್ನೆಲ್ಲ ಆಕ್ರಮಿಸಿತು. ಒಮ್ಮೆ ಯೋಚಿಸಿದೆ, ಟಾಯ್ಟನ್ನು ಕೊಲ್ಲುವುದರಿಂದ ಲೀನಾ ತಾಯಿಯನ್ನು ವಿಧವೆ ಮಾಡಿದಂತಾಗುವುದಿಲ್ಲವೇ? ಪುಟ್ಟ ಮೈಕಲ್ನಿಗೆ ತಂದೆ ಇಲ್ಲದಂತ ಆಗುವುದಿಲ್ಲವೇ? ಸಂಕಟವಾಯಿತು. ಲೀನಾ ತಾಯಿಗೆ ಈ ಅನ್ಯಾಯವನ್ನು ನಾನು ಮಾಡಬಹುದೇ? ಅಕ್ಕರೆಯಿಂದ ಮನೆಗೆ ಕರೆದು ಅನ್ನವಿಟ್ಟ ಕೈಗೆ ವಿವೇಚನೆ ಇಲ್ಲದೆ ದುಷ್ಟ ಸರ್ಪದಂತೆ ಕಚ್ಚಲೆ. ಯಾವ ಮಗುವಿನ ಆಟಕ್ಕೆ, ಸಂತೋಷಕ್ಕೆ ಬಣ್ಣದ ಬಂಡಿಯನ್ನು ತೆಗೆದುಕೊಂಡು ಹೋಗಿ ಕೊಟ್ಟೆನೋ ಆ ಪುಟ್ಟ ಮಗುವಿನ ತಲೆಯನ್ನು ತಂದೆಯನ್ನು ಕೊಲೆ ಮಾಡಲಿ. ನಾನಂತೂ ತಂದೆ ತಾಯಿಗಳ ಪ್ರೇಮ ವಾತ್ಸಲ್ಯಗಳನ್ನು ಅರಿಯದಿದ್ದವನು. ಆ ಮಗುವನ್ನು ನನ್ನಂತೆ ಮಾಡಲಿ. ಯಾವ ಘೋರ ಅಪರಾಧಗಳಿಗಾಗಿ ನಾನು ಇನ್ನೂ ದುಃಖಗಳನ್ನು ಅನುಭವಿಸುತ್ತಿದ್ದೇನೆ? ಇಂಥದರಲ್ಲಿ ಇನ್ನೂ ಪಾಪವನ್ನು ಎಸಗಲಿ. ನನ್ನ ನಿನ್ನಿಯ ನಾಯಿಯನ್ನು, ನಿನ್ನಿ ನಾಯಿಯ ಕರುಳನ್ನು ಬಗೆದು ಕೊಂದ ಕರಡಿಯ ದುರ್ಮರಣಕ್ಕೆ ಕಣ್ಣೀರು ಸುರಿಸಿದ ನಾನು ಈಗ ನನ್ನ ಕೈಗಳಿಂದಲೇ ಒಬ್ಬ ಮಾನವನ ವಧೆ ಮಾಡಲಿ? ಮಾಡಬಹುದೇ ಎನಿಸಿತು. ಉತ್ತರ ಕ್ಷಣದಲ್ಲಿ ಅಡಗಿದ್ದ ಕ್ರೋಧ ಹಡೆ ಎತ್ತು ನಿಂತಿತು. ನೀನು ಷಂಡ. ನಿನ್ನ ನಿರ್ಬಲ ಹೃದಯದಿಂದಲೇ ನಿನಗೆ ಈ ದುರ್ಗತಿ ಒದಗಿತು. ನೀನು ಯಾವುದನ್ನು ದಯೆಯೆಂದು ತಿಳಿದುಕೊಂಡಿರುವೆಯೋ ಅದು ದಯೆ ಅಲ್ಲ, ದಡ್ಡತನ. ಪೌರುಷವಂತನೆಂತಲೇ ಪುರುಷನಿಗೆ ಹೆಸರು. ನಿನಗೆ ಅದು ಲೇಷವೂ ಸಲ್ಲದು. ಹೆಣ್ಣಿನಂತೆ ಅಳುವುದು ನಿನ್ನ ಬಾಳಾಯಿತು. ನಿನ್ನ ಟಾಯ್ಟನನ್ನು ಯಾವ ಕಾರಣಕ್ಕಾಗಿ ಉಳಿಸಬೇಕೆನ್ನುವೆಯೋ ಆ ಕಾರಣ ನ್ಯಾಯವಾದದ್ದೇ ಅಲ್ಲ. ಲೀನಾ ತಾಯಿಗಾದರೂ ಟಾಯ್ಟ್ ಅಪಾರವಾದ ದುಃಖವನ್ನು ತಂದಿಟ್ಟಿದ್ದಾನೆ ಹೊರತು ಆ ಸುಶೀಲೆಯ ಹೃದಯವನ್ನು ಟಾಯ್ಟ್ ಅರಿತುಕೊಂಡಿದ್ದಾನೆ ಏನು? ಆಕೆಯ ಜೀವನವನ್ನೇ ನಾಶ ಮಾಡುತ್ತಿದ್ದಾನೆ. ನಿನ್ನನ್ನು ಈ ಗತಿಗೆ ಇಳಿಸಿರುವಂತೆಯೇ ಇದುವರೆಗೆ ಎಷ್ಟೋ ಜೀವಿಗಳನ್ನು ನಾಶಪಡಿಸಿರುತ್ತಾನೆ. ಇನ್ನು ಮುಂದೆಯೂ ಅನೇಕ ಸಂಸಾರಗಳು ಇವನಿಂದ ಮಣ್ಣುಗೂಡುತ್ತವೆ. ನಿನ್ನ ಕೈಯಲ್ಲಾದರೆ ಟಾಯ್ಟಿನಿಂದ ಇನ್ನು ಮುಂದೆ ಇತರರಿಗೆ ಬಾಧೆಯುಂಟಾಗದಂತೆ ಮಾಡು. ಅವರು ಇನ್ನು ಬದುಕಿದ್ದರೆ ಲೀನಾ ತಾಯಿಯ ಜೀವವಾದರೂ
ನಿನ್ನ ಜೀವದಂತೆ ಅಂಧಕಾರದಲ್ಲೇ ಕೊನೆಗೊಳ್ಳುವುದು. ಆದ್ದರಿಂದ ನೀನು ಕರ್ತವ್ಯ ಪರಾಂಗುಕನಾಗಬೇಡ, ಇದು ನನ್ನ ಆಜ್ಞೆ, ಇದನ್ನು ನೀನು ಶಿರಸ ವಹಿಸತಕ್ಕದ್ದು ಎಂದು ಸೈತಾನ ನಾನೇ ವಹಿಸಿಕೊಟ್ಟ ನನ್ನ ಆತ್ಮದ ಮೇಲೆ ಹಕ್ಕಿನಿಂದ ನನ್ನ ಮನಸ್ಸನ್ನು ಟಾಯ್ಲೆಟ್ನ ಕೊಲೆಗೆ ಪ್ರೇರಣೆ ಮಾಡಿಯೇ ಬಿಟ್ಟ. ಆರ್ನೆಸ್ಟ್ ಈ ಮಾತುಗಳನ್ನು ಕೇಳುತ್ತಿದ್ದಾಗ ಮೈಕಲ್ ನಡುವೆ ಬಾಯಿ ಹಾಕಿ, ಆರ್ನೆಸ್ಟ್ ಆರ್ನೆಸ್ಟ್, ನಿನ್ನ ಎದೆಯಲ್ಲಿ ಸೈತಾನನಿಗೆ ಏಕೆ ಸ್ಥಳವನ್ನು ಕೊಟ್ಟೆ? ನಿನ್ನ ಆತ್ಮವನ್ನು ಅವನಿಗೆ ಏಕೆ ಅರ್ಪಿಸಿಕೊಂಡೆ ಎಂದು ಕೇಳಿದ. ಆರ್ನೆಸ್ಟ್, ಅಯ್ಯೋ ಚಿಕ್ಕಪ್ಪ, ನನ್ನ ಕಥೆಗೇನೆಲ್ಲ ಇಷ್ಟು ಹೊತ್ತು ಕೇಳಿದ ಮೇಲೆಯೂ ದೇವರಲ್ಲಿ ನನಗೆ ನಂಬಿಕೆ ಉಳಿದಿದೆಯೇ? ನನ್ನ ಯಾವ ತಪ್ಪಿಗಾಗಿ ದೇವನು ನನಗೆ ಇಷ್ಟೊಂದು ಶಿಕ್ಷೆಯನ್ನು ಕೊಟ್ಟ? ದೇವರಲ್ಲಿ ನನ್ನ ನಂಬಿಕೆ ಏನು ಕಡಿಮೆಯಾಗಿತ್ತು ಹೇಳು. ನಾನು ನಂಬಿದಷ್ಟು ಕೆಟ್ಟೆನಲ್ಲ. ದಯಾಳುವಾದ ದೈವವೇ, ನನ್ನನ್ನು ಕೈ ಹಿಡಿದು ದಾರಿ ತೋರಿಸುವ ಎಂದು ಪ್ರಾರ್ಥಿಸಿದಷ್ಟು ದ್ರೋಹಿ ದೈವ ದೂರವೇ ಆಯಿತಲ್ಲ. ಚಿಕ್ಕಪ್ಪ, ದೇವನು ಎಂಬುವವನು ಒಬ್ಬನಿದ್ದರೆ ಅವನಿಗಿಂತ ಪರಾಕ್ರಮಿಯೂ ಪ್ರಭಾವಶಾಲಿಯೂ ಆದ ಸೈತಾನನೂ ಇದ್ದಾನೆ. ಇಂದು ನಾಳೆಯೋ ಈ ಪ್ರಪಂಚದ ಮೇಲೆ ಆ ಸೈತಾನನ ಕೈವಾಡವೇ ನಡೆಯುತ್ತದೆ. ಆದ್ದರಿಂದ ನಾನು ಸೈತಾನನಿಗೆ ಶರಣು ಹೋದೆ. ಇದರಲ್ಲಿ ನನ್ನ ತಪ್ಪೇನು? ದೈವವನ್ನು ನಂಬಿ ನನ್ನ ಬದುಕನ್ನೆಲ್ಲ ಕಳೆದುಕೊಂಡಿರುವಾಗ. ಆರ್ನೆಸ್ಟ್, ಇನ್ನಾದರೂ ಸಾಕು ಮಾಡು. ನಿನ್ನ ಈ ಮಹಾಘೋರ ಕಥೆಯನ್ನು ನಾನಿನ್ನು ಕೇಳಲಾರೆ. ನೀನು ಮಾಡಿದ್ದು ತಪ್ಪೋ ಒಪ್ಪೋ ಎಂದು ಹೇಳಲು ಸಹ ನನ್ನಲ್ಲಿ ಈಗ ವಿವೇಚನೆ ಇಲ್ಲವಾಗಿದೆ. ಮಧ್ಯಾಹ್ನ ಕಳೆಯಿತು. ಇನ್ನು ನೀನು ಮುಂದಿನ ಕಥೆಯನ್ನು ನಾನು ಊಹಿಸಬಲ್ಲೆ. ನೀನು ಗರಿಬಾಳ್ಡಿಯಾಗಿ ಜೀವಿಸಿದೆಯಲ್ವೇ, ಅಷ್ಟೇ, ಇಷ್ಟಕ್ಕೆ ಸಾಕು ಮಾಡು. ಇನ್ನು ನೀನು ಹೇಳಬೇಕೆಂದರೂ ನಾನು ಕೇಳಲಾರೆ. ನಿನಗೆ ಆಗಬೇಕಾಗಿದ್ದ ಆಯಾಸವೆಲ್ಲ ಈಗ ನನಗೂ ಆಗಿದೆ. ಇನ್ನು ನಾನು ಸಾಕು ಮಾಡುವುದೇನು? ನೀನು ಕೇಳುವುದು ತಾನೇ, ಉಳಿದಿರುವುದು ಏನು? ಸ್ವಲ್ಪವೇ. ನನಗೆ ಇನ್ನು ಸ್ವಲ್ಪವೇ ಹೊತ್ತಿನ ಒಳಗೆ ಮರೆವು ಬರುವ ಸೂಚನೆಯಾಗುತ್ತಿದೆ. ನನ್ನ ಕತೆ, ನನ್ನ ಜೀವ ಎರಡು ಹಿಂದೆ ಮುಗಿದು ಹೋಗಲಿ. ಸೈತಾನ, ಹಿಂದೆ ನನ್ನನ್ನು ನನ್ನ ಪಾತಾಳಕ್ಕೆ ಕೊಂಡೊಯ್ಯಲಿ. ನನ್ನ ಮೇಲಿನ ಕಥೆಯನ್ನು ನಾನು ಇಂದು ಹೇಳಿಯೇ ಮುಗಿಸುತ್ತೇನೆ, ಜಾಗ್ರತೆಯಾಗಿ ಮುಗಿಸುತ್ತೇನೆ. ಇನ್ನು 4 ದಿನಗಳಲ್ಲಿ ನನ್ನ ಕಟ್ಟುಗಳನ್ನೆಲ್ಲ ಬಿಚ್ಚುತ್ತೇನೆಂದು ವೈದ್ಯ ಹೇಳಿ ಹೋಗಿದ್ದ. ಲೀನಾ ತಾಯಿ ನಾಡಿದ್ದು ಯುವನಳನ್ನು ಕರೆದುಕೊಂಡು ಬಂದೇ ಬರುವಳು. ನನ್ನ ಜೀವವನ್ನಾದರೂ ತೊರೆದು ಯುವನಳ ಮುಂದಿನ ಬದುಕು ಅವಳಿಗೆ ಉಳಿಸಿಕೊಡಬೇಕೆಂದು ನನಗೆ ಮನಸ್ಸಾಯಿತು. ಆದರೆ ನಾನು ಸತ್ತರೆ ಟಾಯಿಟಿನ ಕೊಲೆಯನ್ನು ಸಾಧಿಸಿದಂತೆ ಆಯಿತೆ. ಅದೊಂದು ನನ್ನ ಕೊಲೆಯ ಕೆಲಸ, ನನಗೆ ಕಾದೇ ಇದ್ದಿತು. ಅದನ್ನು ಸಾಧ್ಯವಾಗುವ ಉಪಾಯವನ್ನು ಹುಡುಕುವುದೇ ನನ್ನ ಸದ್ಯದ ಕರ್ತವ್ಯವಾಗಿತ್ತು. ಲೀನಾ ತಾಯಿಯಾಗಲಿ ಯುವನಳಾಗಲಿ ಇನ್ನಾರೇ ಆಗಲಿ ನನ್ನನ್ನು ನೋಡಬಾರದು, ನಾನವರ ಕಣ್ಣಿಗೆ ಬೀಳಲೂಬಾರದು ಎಂದು ನಿರ್ಧರಿಸಿದೆ. ಅಂದು ರಾತ್ರಿಯಾಗಿತ್ತು. ವೈದ್ಯನ ಆಳು ಬಂದು ಆಹಾರ ತರಲೇ, ದೀಪವನ್ನು ದೊಡ್ಡದು ಮಾಡಲೇ, ನಿನ್ನ ಕೈಗಳನ್ನು ಬಿಚ್ಚಿಟ್ಟಿರುವುದರಿಂದ ನೀನೇ ಊಟ ಮಾಡಬಹುದೆಂದು ವೈದ್ಯರು ಹೇಳಿ ಹೋದರು. ವೈದ್ಯರು ನಾಳೆ ಬೆಳಿಗ್ಗೆ ಬರುತ್ತಾರೆ, ಈ ರಾತ್ರಿ ಬರುವುದಿಲ್ಲವೆಂದು ಹೇಳಿ ಹೋಗಿದ್ದಾರೆ ಎಂದ. ಹಸಿವಿಲ್ಲದಿದ್ದರೂ ಸ್ವಲ್ಪ ಆಹಾರವನ್ನು ನನ್ನ ಕೈಗಳಿಂದ ತೆಗೆದುಕೊಂಡೆ. ಆಳನ್ನು ಕರೆದು ನನ್ನ ಹಳೆಯ ಬಟ್ಟೆಗಳಲ್ಲಿ ಎಂದು ಕೇಳಿದೆ. ಅವನು ಕೊಣೆಯಲ್ಲಿ ಇದ್ದ ಮರದ ಗೂಡನ್ನು ತೋರಿಸಿ, ಇಗೋ ಇದರಲ್ಲಿವೆ ಎಂದ. ಯಾಕೆ, ಏನು ಬೇಕಿತ್ತು ಎಂದ. ಏನೂ ಇಲ್ಲ ಎಂದು ಹೇಳಿ ನನ್ನ ಮುಂದಿನ ಯೋಜನೆಯಲ್ಲಿ ಮಗ್ನನಾದೆ. 2-3 ಗಂಟೆಗಳ ಕಾಲ ಯೋಚನೆ ಮಾಡುತ್ತಲೇ ಮಲಗಿದ್ದೆ. ವೈದ್ಯಾಲಯದ ಸದ್ದುಗಳೆಲ್ಲ ಅಡಗಿದವು. ನಾನು ಮೆಲ್ಲನೆ ಎದ್ದು ನನ್ನ ಕೋಣೆಯ ಬಾಗಿಲಿಗೆ ಅಗುಳಿ ಹಾಕಿ ಮುಚ್ಚಿ ಮಂಚದ ಮೇಲೆಯೇ ಕುಳಿತುಕೊಂಡು ನನ್ನ ತಲೆಯ ಮುಖದ ಕಟ್ಟುಗಳನ್ನು ಮೆಲ್ಲನೆ ಬಿಚ್ಚಿಕೊಂಡೆ. ಕೈಗಳು ನಡುಗುತ್ತಿದ್ದವು. ಪಟ್ಟಿಗಳು ಬಿಚ್ಚುತ್ತಿದ್ದಾಗ ತೀರ ವಾಸಿಯಾಗದಿದ್ದ ಗಾಯದಿಂದ ಸ್ವಲ್ಪ ರಕ್ತವೂ ಬಂತು. ನಿಧಾನವಾಗಿ ಎಲ್ಲವನ್ನು ಬಿಚ್ಚಿಕೊಂಡೆ. ಕೈಯಿಂದ ಎಡಪಾರ್ಶ್ವದ ಮುಖವನ್ನು ಮುಟ್ಟಿ ನೋಡಿದೆ. ದವಡೆ ಚಪ್ಪಟೆಯಾಗಿ ಹೋಗಿತ್ತು. ಕಣ್ಣು ಗುಳಿಬಿದ್ದು ಬರಿಯ ಬಿಲವಾಗಿತ್ತು. ತಲೆಯಿಂದ ಎಡಗಲ್ಲದವರೆಗೆ ಗಾಯವಾಗಿ ಆ ಉದ್ದಕ್ಕೂ ಒಂದು ವಿಕಾರವಾದ ಮಚ್ಚೆಯಾಗಿತ್ತು. ಮೂಗಿನ ಕೆಳಭಾಗವೆಲ್ಲ ಚಪ್ಪಟೆಯಾಗಿ ಹೋಗಿತ್ತು. ಎಡಗಡೆಯ ಮೇಲ್ದುಟಿ ಕೂಡಿಕೊಂಡು ಮಚ್ಚೆಯೊಡನೆ ಮೇಲಕ್ಕೆ ಸೆಳೆದು ಹೋಗಿತ್ತು. ಮುಖ ನೋಡಿಕೊಳ್ಳಲು ಕನ್ನಡಿ ಇರಲಿಲ್ಲ. ದೀಪದ ಬೆಳಕನ್ನು ಉಜ್ವಲಿಸಲು ಹಿಂಭಾಗದಲ್ಲಿ ಚೆನ್ನಾಗಿ ಮೆರುಗು ಕೊಟ್ಟಿದ್ದ ಲೋಹದ ತಟ್ಟೆಯೊಂದು ಕಣ್ಣಿಗೆ ಬಂತು. ಅದನ್ನು ಸೆಳೆದುಕೊಂಡು ಅದರಲ್ಲಿ ನನ್ನ ಮುಖವನ್ನು ನೋಡಿಕೊಳ್ಳಲು ಪ್ರಯತ್ನಪಟ್ಟೆ. ಮೆರುಗೆಟ್ಟಿದ ಆ ತಟ್ಟೆಯಲ್ಲಿ ಯಾರೋ ಒಂದು ಅಸಹ್ಯವಾದ ಒಂದು ಭೂತದ ಮುಖವನ್ನು ಬರೆದಿಟ್ಟಿದ್ದರು. ಅಂತಹ ಬೀಭತ್ಸೆ ಮುಖವಾಡಗಳನ್ನು ನಾಡ ಹಬ್ಬಗಳ ದಿನಗಳಲ್ಲಿ ತಮ್ಮ ಮುಖಕ್ಕೆ ಕಟ್ಟಿಕೊಂಡು ಕುಣಿಯುತ್ತಿದ್ದುದನ್ನು ನಾನು ನಮ್ಮೂರಿನಲ್ಲಿಯೋ ಫ್ಲಾರೆನ್ಸ್ನಲ್ಲಿ ಒಮ್ಮೆ ನೋಡಿದ್ದೆ. ಆ ಮುಖವಾಡಗಳು ವಿಕಾರವಾಗಿಯೂ ಕ್ರೂರವಾಗಿಯೂ ಬಲು ಅಸಹ್ಯವಾಗಿಯೂ ಇರುತ್ತಿದ್ದವು. ಆ ದಿನಗಳಲ್ಲಿ ಅಂಥ ವಿಕಾರವಾದ ಚಿತ್ರಗಳನ್ನು ಕಾಗದದ ರಟ್ಟುಗಳ ಮೇಲೆ ಚಿತ್ರಿಸಿ ಮಾರುತ್ತಿದ್ದರು. ಜನರು ಅವುಗಳನ್ನು ಕೊಂಡು ತಮ್ಮ ತೋಟದಲ್ಲಿ ಹೊಲಗಳಲ್ಲಿ ಹಕ್ಕಿಗಳನ್ನು ಹೆದರಿಸುವ ಬೆದರು ಬೆಂಬಗಳನ್ನು ಮಾಡಿಸುತ್ತಿದ್ದರು. ಅಂಥವನ್ನು ಏಕೆ ಈ ತಟ್ಟೆಯಲ್ಲಿ ಬರೆದಿಟ್ಟಿದ್ದರೋ ನನಗೆ ತಿಳಿಯಲಿಲ್ಲ. ನಿರಾಶೆಯಿಂದ ಆ ತಟ್ಟೆಯನ್ನು ಇಟ್ಟಲ್ಲಿಯೇ ಇಟ್ಟೆ. ಆಗ ಭೂತದ ತಲೆ ಆ ತಟ್ಟೆಯಲ್ಲಿ ಕಾಣಬರಲಿಲ್ಲ. ಅಯ್ಯೋ, ನನಗಿರುವ ಒಂದು ಕಣ್ಣು ಕೂಡ ಊನವಾಗಿದೆಯಲ್ಲ ಎಂದು ಸಂಕಟ ಪಟ್ಟಿಕೊಂಡು ಆ ತಟ್ಟೆಯನ್ನು ಪುನಃ ಕೈಗೆ ತೆಗೆದಿಟ್ಕೊಂಡು ನೋಡಿದೆ. ಅದೇ ವಿಕಾರವಾದ ಭೂತದ ಮುಖ ಅದರಲ್ಲಿ ಮತ್ತೆ ಕಂಡು ಬಂತು.
ಇಷ್ಟು ಅಸಹ್ಯದ ಚಿತ್ರವನ್ನು ಇಲ್ಲಿ ಬರೆದಿರುವರು ಯಾಕೆ ಎನ್ನುವ ಯೋಚನೆ ಹುಟ್ಟಿತು. ನಾನು ಅದನ್ನು ಸ್ವಲ್ಪ ಹೊತ್ತು ನೋಡುತ್ತಾ ಇದ್ದೆ. ಅದರಷ್ಟು ಅಸಹ್ಯವಾದ ಮುಖವನ್ನು ನಾನು ಅದುವರೆಗೆ ನೋಡಿಯೇ ಇರಲಿಲ್ಲ. ಹಾಗೆಯೇ ದೃಷ್ಟಿ ನೋಡಿದ್ದರಲ್ಲಿ ಅದು ಚಿತ್ರವೇ ಅಲ್ಲ, ನನ್ನ ಮುಖವೆಂದು ನನಗೆ ನಿರ್ಧಾರವಾಯಿತು. ಅಯ್ಯಯ್ಯೋ, ನಾನು ಇಷ್ಟು ವಿಕಾರವಾಗಿದ್ದೇನೆಯೇ, ಇಷ್ಟು ವಿಕಾರವಾಗಿದ್ದೇನೆಯೇ ಎಂದುಕೊಳ್ಳುತ್ತಿರುವ ಹಾಗೆ ನನಗೆ ಕಣ್ಣು ಕತ್ತಲು ಕಟ್ಟಿ ಅರ್ಧ ನಿಮಿಷದಲ್ಲಿ ಶರೀರಾದ್ಯಂತ ಬೆವರಿ ಮೈಯಲ್ಲಿ ಶಕ್ತಿ ಇಲ್ಲದೆ ಹೋಯಿತು. 10-20 ನಿಮಿಷಗಳು ಕಳೆದ ಮೇಲೆ ನನಗೆ ನನ್ನ ದುಸ್ಥಿತಿ ಮತ್ತೆ ನೆನಪಿಗೆ ಬಂತು. ಈ ವಿಕಟ ಬೀಭತ್ಸ ರೂಪ ನನಗೆ ದುಸ್ಸಹವಾಯಿತು. ಆ ಮುಖವನ್ನು ಇನ್ನಷ್ಟು ಚೆನ್ನಾಗಿ ಜಜ್ಜಬೇಕೆನಿಸಿತು. ಇದ್ದ ಇನ್ನೊಂದು ಕಣ್ಣನ್ನು ತಿವಿದು ಗುಡ್ಡೆಯನ್ನು ಕವಚವನ್ನು ತೆಗೆಯಬೇಕೆನಿಸಿತು. ಹರಿತವಾದ ಕತ್ತಿಯಿಂದ ಹಣ್ಣನ್ನು ಕೊಯ್ಯುವಂತೆ ನನ್ನ ಮುಖವನ್ನೆಲ್ಲ ಹೋಳು ಹೋಳಾಗಿ ಕೊಯ್ದುಕೊಳ್ಳಬೇಕೆನಿಸಿತು. ಚೂಪಾದ ಆಯುಧದಿಂದ ನನ್ನ ಎದೆಯನ್ನು ಸೀಳಿಕೊಳ್ಳಬೇಕೆನಿಸಿತು. ಆಗ ನನ್ನ ಎದೆಯಲ್ಲಿ ಒಂದು ಧ್ವನಿ ಗುಡುಗಿತು. ನೀನು ಹಾಗೆ ಮಾಡಿಕೊಳ್ಳಬೇಕಾದದ್ದೇ ನಿನಗೆ ಸರಿಯಾದ ಮಾರ್ಗ. ಇನ್ನು ನೀನು ಈ ಅಸಹ್ಯದ ಮುಖವನ್ನು ಯಾರಿಗೂ ತೋರಿಸಬಾರದು. ಯುವೋನ, ಇದು ನನ್ನ ಆರ್ನೆಸ್ಟೋನ ಮುಖವೆಂದು ಒಪ್ಪಳು, ಎಂದಿಗೂ ಒಪ್ಪಳು. ಹಾಗೆಂದು ವೇಳೆ ಆರ್ನೆಸ್ಟೋವೆಂದು ಅವಳಿಗೆ ನಿರ್ಧಾರವಾದರೆ ಅವಳು ದುಃಖದಿಂದ ತನ್ನ ಪ್ರಾಣವನ್ನೇ ಖಂಡಿತವಾಗಿ ತ್ಯಜಿಸುವಳು. ಚಿಕ್ಕ ಮಕ್ಕಳು ನಿನ್ನ ಮುಖವನ್ನು ಕಂಡು ಭಯಪಟ್ಟು ಚೀರುವವು. ನೋಡಿದವರಿಗೆಲ್ಲ ನಿನ್ನ ಸಂಸ್ಕಾರವಿಲ್ಲದ ಮಣ್ಣು ತಿಂದ ಪ್ರೇತದಂತೆ ಕಾಣಿಸುತ್ತಿದ್ದೀಯ. ಇನ್ನು ಸಮಾಜದಲ್ಲಿ ನಿನಗೆ ಎಡೆಯಿಲ್ಲ. ನೀನು ದುಷ್ಟ ಮೃಗದಂತೆ ಕಾಡಿನ ಗವಿಗಳಲ್ಲಿ ಪೊದರುಗಳಲ್ಲಿ ಇನ್ನು ವಾಸಿಸಬೇಕೇ ವಿನ ಊರೊಳಗೆ ಮನೆಯೊಳಗೆ ಜನಗಳೊಡನೆ ಇರಲು ಎಷ್ಟು ಮಾತ್ರವೂ ನ್ಯಾಯವಲ್ಲ. ಸೃಷ್ಟಿಯಲ್ಲಿರುವ ಸಮಸ್ತ ಪ್ರಾಣಿವರ್ಗದ ಪೈಕಿ ನಿನ್ನ ರೂಪೇ ಅತಿ ಹೇಯವು, ಅತಿ ವಿಕಾರವೂ ಆಗಿರುವುದು. ಆತ್ಮಹತ್ಯೆಯೇ ನಿನಗೆ ಸುಖದಾಯಿ. ನೀನು ಪಟ್ಟ ಸಮಸ್ತ ದುಃಖವು ಅಲ್ಲಿಗೆ ಕೊನೆಗೊಂಡು ಹೋಗುವುದು. ಆದರೆ ಒಂದೇ ಒಂದು ಕೆಲಸ ನಿನ್ನಿಂದ ಆಗಬೇಕಾದದ್ದು ಉಳಿದಿದೆ, ಅದನ್ನು ಪೂರೈಸಿಬಿಡು. ಅದನ್ನು ಮಾಡಿದ ಮೇಲೆ ನಿನಗೆ ಸರ್ವಶಾಂತಿ. ಇದನ್ನು ನನ್ನ ದೇವನಾದ ಸೈತಾನನ ಆಜ್ಞೆಯಿಂದ ಶಿರಸಾದ್ದ ವಹಿಸಿದೆ. ಇನ್ನು ನನ್ನ ಮುಂದಿನ ಕೆಲಸ ಆ ರುಗ್ನಾಲಯದಿಂದ ಪಾರಾಗಿ ಹೋಗುವುದು. ಆದರೆ ನಾನು ಪಾರಾಗಿ ಹೋಗುವುದು ಯಾವ ಪ್ರಾಣಿಗೂ ಗೋಚರವಾಗಬಾರದು. ಇನ್ನು ಮುಂದಿನ ಭಾಗವನ್ನು ನಾಳೆ ಕೇಳೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ವಾಸವಿ ಸಾಹಿತ್ಯ ಕಲಾವೇದಿಕೆ ಸುಳ್ಯ.